ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದ ನಂತರ ನಮ್ಮ ಸರ್ಕಾರಕ್ಕೆ ನಾಳೆ 28ನೇ ತಾರೀಕು ಒಂದು ವರ್ಷ ಪೂರ್ಣಿಸ್ತಾ ಇರುವಂತ ಸಂದರ್ಭದಲ್ಲಿ ನಾವು ರಾಜ್ಯಾದ್ಯಂತ 28ನೇ ತಾರೀಕಿನಿಂದ ಜನೋತ್ಸವ ಕಾರ್ಯಕ್ರಮವನ್ನ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಮಾಡುತ್ತಾ ಇದ್ದೇವೆ ಮೊದಲ ಕಾರ್ಯಕ್ರಮ ದೊಡ್ಡಬಳ್ಳಾಪುರದಲ್ಲಿ 28ನೇ ತಾರೀಕು ನಡೆಯುತ್ತೆ ಬಿಜೆಪಿ ಆಡಳಿತದ 3 ವರ್ಷ ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸರ್ಕಾರದ 1 ವರ್ಷ ಇದನ್ನ ಜನೋತ್ಸವ ಅನ್ನುವಂತ ಹೆಸರಿನಡಿನಲ್ಲಿ ನಾವು ಕಾರ್ಯಕ್ರಮವನ್ನ ಇಡಿ ರಾಜ್ಯದಲ್ಲಿ ಮಾಡುತ್ತಾ ಇದ್ದೇವೆ ನಮ್ಮ ಇಂಧನ ಇಲಾಖೆಯಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಹೊಸ ಹೊಸ ಯೋಜನೆಗಳನ್ನು ಜನರಿಗೆ ತಲುಪಿಸುವಂತ ಕಾರ್ಯವನ್ನು ನಾನು ಮಾಡಿದನೆ ಬೆಳಕು ಯೋಜನೆಯ ಮುಖಾಂತರ ಯಾರು ವಿದ್ಯುತ್ ರಹಿತವಾದಂತ ಮನೆಗಳಿತ್ತು ಅಂತವರಿಗೆ ವಿದ್ಯುತ್ ಅನ್ನು ಕೊಡುವಂತ ಹೊಸ ಯೋಜನೆ ಬೆಳಕು ಯೋಜನೆಯ ಮುಖಾಂತರ ಕೊಟ್ಟಿದ್ದೇವೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ 75 ಯೂನಿಟ್ ಫ್ರೀ ವಿದ್ಯುತ್ ಅನ್ನು ಕೊಡುವಂತ ಪ್ರಕ್ರಿಯೆಗಳು ಪ್ರಾರಂಭ ಆಗಿದೆ ರಾಜ್ಯದ ಇತಿಹಾಸದಲ್ಲಿ ಟ್ರಾನ್ಸ್‌ಫಾರ್ಮರ್ ನಿರ್ವಹಣಾ ಅಭಿಯಾನ ಸುಮಾರು 3.5-4 ಲಕ್ಷ ಟ್ರಾನ್ಸ್‌ಫಾರ್ಮರ್ ಗಳನ್ನು ಒಂದು ವಾರದ ಅಭಿಯಾನದ ಮುಖಾಂತರ ನಿರ್ವಹಣೆ ಮಾಡುವಂತ ಪ್ರಯತ್ನವನ್ನು ಕೂಡ ನಮ್ಮ ಇಲಾಖೆ ಮಾಡಿತ್ತು ಸುಟ್ಟುಹೋದಂತ ಟಿಸಿ ಗಳನ್ನು 24 ಗಂಟೆ ಒಳಗೆ ಬದಲಾವಣೆ ಮಾಡಬೇಕು ಅನ್ನುವಂತ ಒಂದು ದೊಡ್ಡ ಪ್ರಯತ್ನ ಕರ್ನಾಟಕದ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ನಾವು ತೆಗೆದುಕೊಂಡದ್ದು ಒಂದು ವರ್ಷದಲ್ಲಿ ನಮ್ಮ ಇಲಾಖೆ ಮುಖಾಂತರ ಪ್ರಗತಿಯನ್ನು ನಾವು ಕಾಣ್ತಾ ಇದ್ದೇವೆ ಬೆಂಗಳೂರಿನಲ್ಲಿ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಇಲ್ಲದಲೇ ವಿದ್ಯುತ್ ಅನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಇಂದಿನ ಕಾಂಗ್ರೆಸ್ ಸರ್ಕಾರ ಯಾವ ತಪ್ಪು ನಿರ್ಧಾರವನ್ನು ಮಾಡಿತ್ತು ಅದನ್ನು ಸರಿಪಡಿಸುವಂತ ನಿರ್ಧಾರದ ಮುಖಾಂತರ 5 ಲಕ್ಷಕ್ಕೂ ಹೆಚ್ಚು ಮನೆಗಳಿಗೆ ವಿದ್ಯುತ್ ಸಂಪರ್ಕವನ್ನು ಕೊಡುವಂತ ಪ್ರಯತ್ನವನ್ನು ಕೂಡ ನಮ್ಮ ಇಲಾಖೆ ಮುಖಾಂತರ ಇವತ್ತು ಮಾಡಿದೆ ಕೆಪಿಟಿಸಿಯಲ್ಲಿನ ಮುಖಾಂತರ ದೊಡ್ಡ ಸಾಧನೆಯನ್ನು ನಾವು ಮಾಡಿರುವಂಥದ್ದು ಸುಮಾರು 1850 ಕಿಲೋಮೀಟರ್ ಹೊಸ ವಿದ್ಯುತ್ ಲೈನ್ ಅನ್ನು ಎಳೆದಿರುವಂಥದ್ದು ಒಂದು ವರ್ಷದಲ್ಲಿ 37 ಕಡೆಗಳಲ್ಲಿ ಹೊಸ ಸಬ್ಸ್ಟೇಷನ್ಗಳ ನಿರ್ಮಾಣ ಮಾಡಿರುವಂಥದ್ದು 200 ಕಡೆಗಳಲ್ಲಿ ಸಬ್ಸ್ಟೇಷನ್ಗಳನ್ನು ಉನ್ನತೀಕರಣಗೊಳಿಸಿರುವಂಥದ್ದು ಇದೆಲ್ಲದೂ ಕೂಡ ಒಂದು ವರ್ಷದಲ್ಲಿ ಸನ್ಮಾನ್ಯ ಬೊಮ್ಮಾಯಿಯವರ ನೇತೃತ್ವದ ಸರ್ಕಾರದ ಮುಖಾಂತರ ಇಂಧನ ಇಲಾಖೆಯಲ್ಲಿ ನಾವು ಮಾಡಿರುವಂಥ ದೊಡ್ಡ ಪ್ರಗತಿ ಈ ರೀತಿ ಒಂದೊಂದು ಇಲಾಖೆಗಳ ಮುಖಾಂತರವೂ ಕೂಡ ಜನರಿಗೆ ತಲುಪುವಂಥ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ ಇದನ್ನು ಜನೋತ್ಸವದ ಮುಖಾಂತರ 28ನೇ ತಾರೀಕಿನ ಮುಖಾಂತರ ಮತ್ತೊಮ್ಮೆ ಜನರ ಬಳಿಗೆ ಹೋಗುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ ಬಿಜೆಪಿಗೂ ಮತ್ತು ಕಾಂಗ್ರೆಸ್ಗೂ ಇರುವಂಥ ವ್ಯತ್ಯಾಸ ಇಷ್ಟೇ ನಾವು ಜನರನ್ನು ಕಣ್ಮುಂದೆ ಇಟ್ಟುಕೊಂಡು ಜನೋತ್ಸವವನ್ನು ಮಾಡ್ತೇವೆ ಕಾಂಗ್ರೆಸ್ ವ್ಯಕ್ತಿಯನ್ನು ಕಣ್ಮುಂದೆ ಇಟ್ಟುಕೊಂಡು ವ್ಯಕ್ತಿಯ ಉತ್ಸವವನ್ನು ಮಾಡ್ತಾ ಇದೆ ಯಾವತ್ತೂ ಕೂಡ ನಾವು ವ್ಯಕ್ತಿಯನ್ನು ಆರಾಧಿಸಲೇ ಇಲ್ಲ ನಾವು ವಿಚಾರವನ್ನು ಆರಾಧಿಸಿದ್ವಿ ನಾವು ಜನರನ್ನು ಆರಾಧಿಸಿದ್ವಿ ಆ ಕಾರಣಕ್ಕೋಸ್ಕರ ಅವರು ವ್ಯಕ್ತಿಯನ್ನು ಆರಾಧಿಸುವ ಕಾರಣಕ್ಕೆ ಸಿದ್ರಾಮೋತ್ಸವವನ್ನು ಅವರು ಮಾಡ್ತಾ ಇದ್ದಾರೆ ನಾವು ಜನೋತ್ಸವವನ್ನು ಇವತ್ತು ಮಾಡ್ತಾ ಇದ್ದೀವಿ ನನಗನ್ಸುತ್ತೆ ವ್ಯಕ್ತಿಗಳನ್ನು ವ್ಯಕ್ತಿಯ ಉತ್ಸವವನ್ನು ಜನ ಮೆಚ್ಕೊಳ್ಳೋದಿಲ್ಲ ಜನೋತ್ಸವವನ್ನು ಜನ ಮೆಚ್ಕೊಳ್ತಾರೆ ಹಾಗಾಗಿ ಬಿಜೆಪಿಯ ಜನೋತ್ಸವವನ್ನು ರಾಜ್ಯದ ಜನ ಬೆಂಬಲಿಸ್ತಾರೆ ರಾಜ್ಯದ ಜನ ಒಪ್ಕೊಳ್ತಾರೆ ಎನ್ನುವಂಥ ವಿಶ್ವಾಸ ನಮಗಿದೆ ನಮ್ಮ ಹತ್ರ ಕಾರ್ಯಕ್ರಮ ಇದೆ ನಮ್ಮ ಹತ್ರ ಯೋಜನೆ ಇದೆ ಅದೆಲ್ಲದನ್ನೂ ಕೂಡ ಇನ್ನಷ್ಟು ಜನರಿಗೆ ತಲುಪಿಸುವಂಥ ಕಾರ್ಯಕ್ರಮವನ್ನು ಜನೋತ್ಸವದ ಮುಖಾಂತರ ನಾವು ಮಾಡ್ತೇವೆ